ಗೋಪಾಲ್ನಪ್ಪನ ಮೈಕಟ್ಟು ನೋಡಿ ಪರಂಗಿಯವ್ರು ಅವನನ್ನ ಮಿಲಿಟರಿಗೆ ಸೇರ್ಸ್ಕೊಂಡ್ರು. ಯುದ್ಧಕ್ಕೆ ಹೋದವನು ಪಾಪ ಹೆಣವಾಗಿ ಬಂದ ನೋಡಿ. ನನ್ನ ಮುದ್ದು ಮಗ ಗೋಪಾಲನನ್ನು ಸಲಹುವ ಭಾರ ನಿನ್ನದು. ಗುರುಕುಲಕ್ಕೆ ಹೋಗದಿದ್ದರೆ ಕಳ್ಳ ಬುದ್ಧಿ ಬರುವುದೆಂದು ನಮ್ಮಮ್ಮ ಹೇಳಿದ್ದಾರೆ ಗುರುಗಳೇ. ಗೋಪಾಲ, ನಿಮ್ಮಮ್ಮನ ಮಾತು ಅಕ್ಷರಶಃ ಸತ್ಯ. ಇನ್ನೊಮ್ಮೆ ನನ್ನ ಮನೆ ಕಡೆ ಸುಳಿದರೆ ಗತಿ ನೆಟ್ಟಗಾಗುವುದಿಲ್ಲ ನೋಡೋ. ನಿಮ್ಮಪ್ಪನಿಗೆ ಮಾತ್ರವಲ್ಲವೋ, ಗುರುಗಳಿಗೂ ಅಷ್ಟೇ. ಇವನನ್ನು ಕಂಡರೆ ತುಂಬಾ ಪ್ರೀತಿ. ನನಗೊಂದು ಹೊಸ ಅಂಗಿ ಕೊಡುವೆಂದು ಮೊನ್ನೆ ಹೇಳಿದ್ದೆ, ಎಂದು ಕೊಡುತ್ತೀಯಾ? ನನ್ನ ಗೆಳೆಯರೆಲ್ಲರೂ ನನ್ನ ನೋಡಿ ಹಾಸ್ಯ ಮಾಡುತ್ತಾರಮ್ಮ. ಅವರೆಲ್ಲ ಬೆಳವುಳ ಬಟ್ಟೆ ಹಾಕಿಕೊಂಡು ಬರುತ್ತಾರೆ. ಅದಕ್ಕೆ ನನ್ನಿಂದ ಏನಾಗಬೇಕು? ನೀವು ಕೊಡೋ 3 ಕಾಸಿನ ಮೇಲೆ ಹೆಚ್ಚಿಗೆ 2 ಕಾಸು ಕೊಟ್ರೆ ಹೆಚ್ಚಿಗೆ ನೂತು ನಿಮ್ ಸಾಲ ತೀರ್ಸ್ಬಿಡ್ತೀನಿ. ನಿಂತ್ಕೊಳ್ಳೆ. ನೀನೇನ್ ಮುತ್ತೈದೆ ಅನ್ಕೊಂಡ್ಬಿಟ್ಟಿದ್ಯಾ? ನೀನ್ ಅನಿಷ್ಟ ಮುಖ ಹೊತ್ಕೊಂಡ್ ನಮ್ಮ ಮನೆ ಕಡೆ ಬರ್ಬೇಡ, ಹೋಗು. ಜೊತೆಗೆ ಯಾರಾದರೂ ಬೇಕಮ್ಮ? ನೆರೆ ಊರಿಂದ ಬರುವ ಹುಡುಗರಿಗೆಲ್ಲರಿಗೂ ಬಾಳು, ನನಗೆ ಮಾತ್ರ ಯಾರೂ ಇಲ್ಲ. ಗಂಡನ್ ಕಳ್ಕೊಂಡು ಒಂಟಿ ಆಗಿದ್ದೀನಿ, ಇನ್ ಮಗನನ್ನು ಬಿಟ್ಟು ಹೇಗೆ ಅಂತ ತಾನೆ. ನೀನ್ ಹೆಂಡ ಮಾರೋದನ್ನ ಏನಾದ್ರೂ ನೋಡಿದ್ರೆ ಗಡಿಪಾರ್ ಮಾಡ್ತೀನಿ. ಕೊಡ ಇಲ್ಲಿ. ಗೋಪಾಲಣ್ಣ ಎಂದು ಕೂಗು. ಆಗ ಗೋಪಾಲಣ್ಣ ಬಂದು ನಿನ್ನನ್ನು ಕಾಡು ದಾಟಿಸುತ್ತಾನೆ. ನಿನಗಾಗಿ ಜಗದ ಉದಯ ಜೋ ಜೋ, ನಿನಗಾಗಿ ಜಗದ ಲಯ ಜೋ ಜೋ ಜೋ. ನಿನ್ನ ನೋಡಿದರೆ ಅವನ ನೋಡಿದ ಹಾಗೇನೆ. ನನ್ನ ಪಾಲಿಗೆ ನೀನೇ ಅವನು, ಅವನೇ ನೀನು, ಅವನೇ ನೀನು, ಅವನೇ ನೀನು. ನಿನಗಾಗಿ ಜಗದ ಉದಯ ಜೋ ಜೋ, ನಿನಗಾಗಿ ಜಗದ ಲಯ ಜೋ ಜೋ ಜೋ.